ಹಾಯ್ ಎವ್ರಿವನ್, ವೆಲ್ಕಮ್ ಬ್ಯಾಕ್ ಟು ಮೈ ಚಾನಲ್. ಇನ್ನು ನಾನು ಈ ವಿಡಿಯೋ ಶೂಟ್ ಮಾಡಿರೋ ಅಂಥದ್ದು ದಸರಾ ಹಬ್ಬದ ದಿನ. ನಾನು ಯಾವಾಗಲೂ ಮನೆಯಲ್ಲಿ ಕೆಲಸ ಮಾಡೋ ಅಂಥ ವಿಡಿಯೋಸೇ ಹಾಕ್ತಿರ್ತೀನಲ್ವಾ, ಹಾಗಾಗಿ ಈ ಸತಿ ಸ್ವಲ್ಪ ಬೇರೆದು ಹಾಕೋಣ ಅಂದ್ಬಿಟ್ಟು ದಸರಾ ಹಬ್ಬದ ಸೋಮವಾರ ಮತ್ತು ಬುಧವಾರ ಗುರುವಾರ ಮೂರು ದಿನ ವಿಡಿಯೋ ಶೂಟ್ ಮಾಡಿ ಅಪ್ಲೋಡ್ ಮಾಡೋಣ ಅಂದ್ಕೊಂಡೆ. ಅಂದರೆ ಆಂಟಿ ಮನೆಗೆ ಅಮ್ಮನ ಮನೆಗೆಲ್ಲ ಹೋಗಿದ್ವಿ. ಸೊ ಮನೆಯಲ್ಲಿದ್ದರೆ ಏನಾಗುತ್ತೆ ಅಂದರೆ ಯಾವಾಗಲೂ ನಾನು ಟ್ರೈಪಾಡ್ ಇಟ್ಕೊಂಡು ನನ್ನ ವಿಡಿಯೋಸ್ ಎಲ್ಲ ನಾನೇ ಶೂಟ್ ಮಾಡ್ಕೋತಾ ಇರ್ತೀನಿ. ನನಗೆ ಒಂದು ನಿಮಿಷ ವಿಡಿಯೋ ಬೇಕು ಅಂತಂದರೆ ನಾನೊಂದು ಮೂರು ನಿಮಿಷನಾದರೂ ಅದು ವಿಡಿಯೋ ಶೂಟ್ ಮಾಡಿರ್ತೀನಿ, ಆಮೇಲೆ ಅದು ಎಡಿಟ್ ಮಾಡಿ ಒಂದು ನಿಮಿಷಕ್ಕೆ ಹಾಕ್ಕೋಬೋದು ಅಂತ ಹೇಳಿ. ಈ ಸತಿ ಸ್ವಲ್ಪ ಹೊರಗಡೆ ಓಡಾಡೋದೆ, ನಾನು ಟ್ರೈಪಾಡ್ ತೊಗೊಂಡೋಗೋದು ಮರ್ತೋದೆ. ಅಂದರೆ ಬೇಡ ಬಿಡು, ಏನಕ್ಕೆ ಟ್ರೈಪಾಡ್, ಹೋಗಿದ್ದು ಮನೆಗೆಲ್ಲ ಅಂದ್ಬಿಟ್ಟು ಮಕ್ಕಳ ಕೈಗೆ ಕೊಟ್ಟಿದ್ದೆ. ಅಂದರೆ ನಮ್ಮ ಪಾವನಿ ಆಗ್ಬೋದು ಮತ್ತು ನಮ್ಮ ತಂಗಿ ಮಕ್ಕಳು ಮತ್ತು ಅಣ್ಣನ ಮಕ್ಕಳು ಎಲ್ಲ ಇದಾರಲ್ವ, ಯಾರೋ ಒಬ್ರು ಮಾಡಿಕೊಡ್ತಾರೆ ಅಂದ್ಬಿಟ್ಟು. ಆ ಮಕ್ಕಳು ಆಟ ಆಡೋ ಇದರಲ್ಲಿ ಸರಿಯಾಗಿ ಶೂಟ್ ಮಾಡಿಲ್ಲ. ಹನಿ ಬಂದಿದ್ದರೆ ಅವಳು ಸ್ವಲ್ಪ ನನಗೆ ನೀಟಾಗಿ ಶೂಟ್ ಮಾಡಿ ಕೊಟ್ಟಿರೋಳು, ಅವಳು ಬಂದಿರಲಿಲ್ಲ. ಇವರು ಮಕ್ಕಳು ಆಟ ಆಡೋ ಸಿರಿಲಿದ್ದರು. ಸೊ ಇರಲಿ ಬಿಡು, ಆಗತ್ತೆ ಅಂತ ಹೇಳಿ ಹೆಂಗೋ ಹಾಕಿದ್ದೀನಿ ಈ ವಿಡಿಯೋನ. ಇನ್ನು ನಾನು ನವರಾತ್ರಿಲಿ ಒಂಬತ್ತು ದಿನ ವಸ್ಲು ಪೂಜೆನ ಮಾಡ್ತಾ ಇದ್ದೆ, ಅದು ನಾನು ಮಿನಿ ವ್ಲಾಗ್ಸ್ ಅಂತ ಹೇಳಿ ಹಾಕಿದ್ದೀನಿ ಆಲ್ರೆಡಿ. ಇನ್ನು ಇವತ್ತಿಗೆ ನನ್ನ ಒಂಬತ್ತನೇ ದಿನ ಕಂಪ್ಲೀಟ್ ಆಯಿತು. ಅಂದರೆ ಕೆಲವರು ಹತ್ತನೇ ದಿನಕ್ಕೆ ವಸ್ಲು ಪೂಜೆನ ಮುಗಿಸ್ತಾರೆ, ಅಂದರೆ ಒಂಬತ್ತು ದಿನವೂ ಆದಮೇಲೆ ದಶಮಿ ದಿನ ಅಂದರೆ ವಿಜಯದಶಮಿ ದಿನ ವಸ್ಲು ಪೂಜೆನ ಕಂಪ್ಲೀಟ್ ಮಾಡ್ಕೋತಾರೆ. ಆದರೆ ನನಗೆ ಮಂಗಳವಾರ ಸ್ವಲ್ಪ ಹೊರಗಡೆ ಹೋಗೋ ಪ್ರೋಗ್ರಾಮ್ ಇತ್ತು, ಮತ್ತು ನನಗೆ ಅದು ಮಾಡೋಕ್ಕಾಗುತ್ತೋ ಇಲ್ವೋ ಅಂತ ಹೇಳಿ ಮತ್ತೆ ಬಿಡೋದು ಬೇಡ ಅಂದ್ಬಿಟ್ಟು ನಾನು ಸೋಮವಾರನೇ ನಂದು ವಸ್ಲು ಪೂಜೆನೆಲ್ಲ ಮಾಡಿ ಮುಗಿಸ್ಕೊಂಡೆ. ಅಂದರೆ ನವಮಿ ದಿನವೂ ಮಾಡ್ಬೋದು, ಅದೇನು ತೊಂದರೆ ಇಲ್ಲ. ಹಾಗಾಗಿ ನಾನು ಸೋಮವಾರ ವಸ್ಲಿಗೆ ಆರತಿ ಎಲ್ಲ ಮಾಡಿ ನಂದು ಏನು ಒಂಬತ್ತು ದಿನದ ಪೂಜೆ ಇದು ಇದಿತ್ತೋ ನಾನು ಅದನ್ನು ಮಾಡಿ ಮುಗಿಸ್ಕೊಂಡೆ. ಸಂಜೆ ನಮ್ಮದು ವಸ್ಲು ಪೂಜೆ ಎಲ್ಲ ಆದಮೇಲೆ ಅಣ್ಣ ಅಂಗಡಿ ಪೂಜೆಗೆ ಅಂತ ಹೇಳಿ ಇನ್ವೈಟ್ ಮಾಡಿದರು. ಅಲ್ಲಿಗೆ ಹೋದ್ವಿ. ಅಣ್ಣವ್ರದ್ದು ಬಂದು ಮೊಬೈಲ್ ಶಾಪ್ ಇದೆ, ಅಂದರೆ ಫಸ್ಟ್ ಗ್ರೌಂಡ್ ಫ್ಲೋರಲ್ಲಿ ಬಂದು ಅವ್ರದ್ದು ಮೊಬೈಲ್ದು ಶೋರೂಮ್ ಇದೆ, ಮತ್ತು ಫಸ್ಟ್ ಫ್ಲೋರಲ್ಲಿ ಬಂದು ಅಣ್ಣಂದು ಅದೇ ಮೊಬೈಲ್ ಅದು ಹೋಲ್ಸೇಲ್ ಡೀಲರು ಅಣ್ಣ, ಅದನ್ನು ಮಾಡ್ಕೊಂಡಿದ್ದಾರೆ ಆಫೀಸು, ಮತ್ತು ಅದು ಐಟಮ್ಸನ್ನೆಲ್ಲ ಏನೋ ಗೋಡೌನ್ ಥರ ಎಲ್ಲ ಮಾಡ್ಕೊಂಡಿದ್ದಾರೆ. ಅಂದರೆ ಅಣ್ಣ ಅವರು ಬಂದು ಡಿಸ್ಟ್ರಿಬ್ಯೂಟರ್ಸ್ಗೆ ಕೊಡ್ತಾರಂತೆ ಇದು ಅವ್ರದ್ದು ಹೋಲ್ಸೇಲ್ ಆಗಿ, ಅವರು ಆ ಡಿಸ್ಟ್ರಿಬ್ಯೂಟರ್ಸ್ ಬಂದು ರೀಟೇಲ್ ಅಂಗಡಿಗಳಿಗೆ ಹಾಕೋ ಅಂಥದ್ದು ಅಂದ್ಕೋತೀನಿ. ಅದು ಎಲ್ಲ ಶಾಪ್ ಇದೆ ಅಣ್ಣಂದು. ಸೊ ಪೂಜೆಗೆಲ್ಲ ಹೇಳಿದರು, ಮತ್ತು ನಮ್ಮ ತಂಗಿದೀರೂ ಬಂದಿದ್ದರು, ಎಲ್ಲ ಫ್ಯಾಮಿಲೀಸ್ ಎಲ್ಲ ಅಲ್ಲಿ ಮೀಟ್ ಆದ್ವಿ. ಒಂಥರ ಚೆನ್ನಾಗಿತ್ತು, ತುಂಬಾ ಎಂಜಾಯ್ ಮಾಡಿಕೊಂಡು ಅಲ್ಲೇ ಊಟ ಎಲ್ಲ ಮಾಡಿಕೊಂಡು ಕುಂಕುಮ ಎಲ್ಲ ತೊಗೊಂಡು ಆವತ್ತಿನ ದಿನ ಸೋಮವಾರ ನನ್ನ ದಿನಾನ ನಾವು ಈ ರೀತಿ ಕಳೆದ್ವಿ.
ಮಂಗಳವಾರ ನಾನೇನು ಶೂಟ್ ಮಾಡಲಿಲ್ಲ, ಯಾಕಂದರೆ ಮಂಗಳವಾರ ಸ್ವಲ್ಪ ಹೊರಗಡೆ ಹೋಗಿದ್ದೆ. ಅದನ್ನು ನಾನು ಮಿನಿ ವ್ಲಾಗ್ ಮಾಡಿ ಆ್ಯಕ್ಚುಲಿ ಹಾಕಿದ್ದೀನಿ. ಬುಧವಾರ ಬಂದು ನಾವು ಆನೇಕಲ್ಗೆ ಹೋದ್ವಿ. ಅಲ್ಲಿ ಅಮ್ಮನ ತಂಗಿ ಇದ್ದಾರೆ, ಆಂಟಿ, ಅವ್ರ ಮನೆಗೆ ಹೋದ್ವಿ. ಅವರು ನಮ್ಮನ್ನು ಹಬ್ಬಕ್ಕೆ ಕರೆದಿದ್ರು. ಪಾಪ ಅವರು ನಮ್ಮನ್ನು ಪ್ರತಿ ವರ್ಷ ಜಂಬೋತ್ಸವರಿಗೆ ಅಂತ ಹೇಳಿ ಕರೀತಾರೆ. ಅವರು ಮೈಸೂರಲ್ಲಿ ಆಗೋ ಥರನೇ ಆನೇಕಲ್ಲಲ್ಲೂ ಆಗುತ್ತೆ, ತುಂಬ ಚೆನ್ನಾಗಾಗುತ್ತೆ. ನಾನೊಂದು ಎರಡು ಸತಿ ಏನೋ ಹೋಗಿದ್ದೆ, ಆದರೆ ಅವರು ಈ ಸತಿನೂ ನಮ್ಮನ್ನು ಜಂಬೋತ್ಸವರಿಗೆ ಕರೆದ್ರು. ಆದರೆ ನಮಗೆ ಮನೇಲಿ ಹಬ್ಬ ಎಲ್ಲ ಮಾಡೋದಿತ್ತಲ್ವಾ, ಸೊ ಆಗಲಿಲ್ಲ. ಸರಿ, ಬುಧವಾರ ಬರ್ತೀವ ಆಂಟಿ ಅಂತ ಹೇಳಿ ನಾವು ಮೂರು ಜನ ಮಾತಾಡಿಕೊಂಡು ಬುಧವಾರ ಹೋದ್ವಿ. ಮಾರ್ಕೆಟಿಂದ ನಾವು ಬಸ್ಸಲ್ಲೇ ಹೋದ್ವಿ. ಅಲ್ಲಿ ಚಂದಾಪುರದ ಹತ್ರ ಹೋಗ್ತಿದ್ದಾಗ ನಮ್ಮ ಜಾನ್ಸಿ ಅಂದರೆ ಅವಳು ನನಗಿಂತ ಚಿಕ್ಕವಳು, ನನ್ನ ಸಿಸ್ಟರು, ಅವಳು ನನಗೆ ಫೋನ್ ಮಾಡಿ, ಅಕ್ಕ ಅಲ್ಲೇ ಇಳ್ಕೊಂಬಿಡಿ, ನಾನು ಹಂಗೆ ಬರ್ತಾ ಇದ್ದೀನಿ, ಪಿಕ್ ಮಾಡ್ಕೋತೀನಿ ಅಂತ ಹೇಳೋದು. ಸರಿ, ನಾನು ವಾಣಿ, ವಾಣಿ ಅಂದರೆ ಕೊನೆ ಅವಳು ಸಿಸ್ಟರು, ಇಳಿದ್ಬಿಟ್ವಿ. ಆಮೇಲೆ ಅವಳ ಜೊತೆ ನಾವು ಆಂಟಿ ಮನೆಗೆ ಮೂರು ಜನ ಹೋದ್ವಿ. ಹೋಗೋ ಅಷ್ಟೊತ್ತಿಗೆ ಆಂಟಿ ಆಗಲೇ ಅಡುಗೆ ಮಾಡೋಕ್ಕೆ ಶುರು ಮಾಡಿಬಿಟ್ಟಿದ್ರು. ಸರಿ ಅಂತ ಹೇಳಿ ನಾನ್ ವೆಜ್ ಏನೋ ಮಾಡ್ತಾಯಿದ್ರು. ಹಾಗೆ ಕುಂಕುಮನೂ ಬೇರೆ ಕೊಡೋದಿತ್ತು, ಅಂದರೆ ಅವ್ರಿಗೆ ಹೆಣ್ಮಕ್ಳಿಲ್ಲ, ಇಬ್ಬರು ಗಂಡುಮಕ್ಳು. ಹಾಗಾಗಿ ಆಂಟಿ ನಮಗೆ ಪ್ರತಿ ವರ್ಷ ಕುಂಕುಮ ಕೊಡ್ತಾರೆ, ನೀವೇ ನಮ್ಮ ಮನೆ ಹೆಣ್ಮಕ್ಳು ಅಂದ್ಬಿಟ್ಟು. ಸರಿ, ನಾನ್ ವೆಜ್ ಮಾಡ್ತಿದ್ರಲ್ವಾ, ಕುಂಕುಮ ತೊಗೊಂಬಿಡ್ರಮ್ಮ, ಆಮೇಲೆ ಊಟ ಮಾಡಿರಂತೆ ಅಂತ ಹೇಳಿದ್ರು. ಸರಿ, ಕುಂಕುಮ ಎಲ್ಲ ತೊಗೊಂಡು ಆಮೇಲೆ ನಾವೆಲ್ಲ ಊಟ ಮಾಡಿದ್ವಿ. ಪಾಪ ಏನು ಕೆಲಸನೇ ಮಾಡಿಸ್ಲಿಲ್ಲ, ಅವರೇ ಎಲ್ಲ ಮಾಡಿದ್ರು. ಮತ್ತು ಅವರು ಸೊಸೆದಿರು ಅಂದರೆ ನನ್ನ ತಮ್ಮಂದಿರ ವೈಫ್ ಇಬ್ಬರು, ಅವರು ಪಾಪ ಅವರು ಅಷ್ಟೇನು ಮಾಡಿಸ್ಲಿಲ್ಲ. ಅಕ್ಕ ಅಪರೂಪಕ್ಕೆ ಬಂದಿದ್ದೀರಾ, ಕೂತ್ಕೊಳ್ಳಿ ಅಂತ ಹೇಳಿ ನಾವು ಬರೀ ಹೋಗಿದ್ದು ತಿಂದಿದ್ದು ಅವರು ಕೊಟ್ಟಿದ್ದನ್ನು ಸ್ಯಾರಿ ತೊಗೊಂಡಿದ್ದು ಬಂದಿದ್ದೇ ಆಯಿತು. ಒಂಥರ ಚೆನ್ನಾಗಿತ್ತು, ಎಲ್ಲ ಎಂಜಾಯ್ ಮಾಡಿಕೊಂಡು ಬಂದ್ವಿ. ಆಂಟಿ ಮನೆಯಿಂದ ನಾವು ಸಂಜೆ ಆಗೋಯ್ತು ಬರೋ ಅಷ್ಟೊತ್ತಿಗೆ. ನಾನಂತೂ ಮನೆಗೆ ಬರೋ ಅಷ್ಟೊತ್ತಿಗೆ ಆಲ್ಮೋಸ್ಟ್ 8:30-9 ಗಂಟೆ ಅಷ್ಟು ಆಗೇ ಹೋಗಿತ್ತು, ಬಸ್ಸಲ್ಲಿ ಬೇರೆ ಬಂದ್ವಲ್ವ. ಹಾಗಾಗಿ ಆಮೇಲೆ ಬುಧವಾರ ಆದಮೇಲೆ ಗುರುವಾರ ದಿನ ಅಮ್ಮನ ಮನೆಗೆ ಹೋದ್ವಿ. ನಮಗೆ ಗೌರಿ ಹಬ್ಬದಲ್ಲಿ ಬಾಗಿನ ಕೊಡ್ತಾರಲ್ವ, ಅದು ಆ ಟೈಮಲ್ಲಿ ನಾವು ತೊಗೊಂಡಿರಲಿಲ್ಲ. ಹಾಗಾಗಿ ಅತ್ತಿಗೆ ನಮ್ಮನ್ನು ಅವತ್ತು ಇನ್ವೈಟ್ ಮಾಡಿದರು. ಸರಿ, ಅಲ್ಲೂ ಹೋದ್ವಿ. ಅಲ್ಲೂ ಅಷ್ಟೇ, ಬೇಗ ಅಂದರೆ ಬೇಗ ಹೋಗೋಣ ಅಂತ ಟ್ರೈ ಮಾಡಿದೆ. ನನಗೂ ಸ್ವಲ್ಪ ಮನೇಲಿ ಅದು ಇದು ಕೆಲಸ ಇತ್ತು, ಹಂಗೂ ಮಧ್ಯಾಹ್ನ ಆಗೋಯ್ತು ಹೋಗೋ ಅಷ್ಟೊತ್ತಿಗೆ. ನಾನು ಹೋಗೋ ಅಷ್ಟೊತ್ತಿಗೆ ಪಾಪ ಅತ್ತಿಗೆ ಎಲ್ಲ ಮಾಡಿಟ್ಟಿದ್ರು, ವಡೆ ಒಂದು ಮಾಡ್ತಾಯಿದ್ರು, ಅವರೇ ಎಲ್ಲ ಅಡುಗೆ ಎಲ್ಲ ಮಾಡಿ ರೆಡಿ ಮಾಡಿ ಇಟ್ಕೊಂಡಿದ್ರು. ಅದಾದಮೇಲೆ ಹೋಗಿದ್ದು ಸುಮ್ಮನೆ ಕೂತಿದ್ದು, ಸ್ವಲ್ಪ ಚಿಟ್ ಚಾಟ್ ಮಾಡಿಕೊಂಡು ಹಂಗೆ ಹಿಂಗೆ ಮಾತಾಡಿಕೊಂಡು ನಾವು ಟೈಮ್ ಪಾಸ್ ಮಾಡಿದ್ವಿ. ಆಮೇಲೆ ಅತ್ತಿಗೆನು ಕುಂಕುಮ ಎಲ್ಲ ಕೊಟ್ಟರು. ಸೊ ಈ ರೀತಿ ನನ್ನ ಒಂದು ಗುರುವಾರದ ದಿನವೂ ಕಂಪ್ಲೀಟ್ ಆಯಿತು ಅಂತ ಹೇಳ್ಬೋದು. ಸೊ ಇದು ವ್ಲಾಗು ತುಂಬಾ ಚಿಕ್ಕದಿದೆ, ನೆಕ್ಸ್ಟ್ ಟೈಮ್ ನಾನು ಅದು ಸ್ವಲ್ಪ ಬೇರೆ ಥರ ಮಾಡೋಕ್ಕೆ ಟ್ರೈ ಮಾಡ್ತೀನಿ. ಹಂಗೂ ಹಾಕೋದು ಬೇಡ ಅಂದ್ಕೊಂಬಿಟ್ಟಿದ್ದೆ, ಬಟ್ ಇರಲಿ, ಒಂದ್ಸತಿ ಟ್ರೈ ಮಾಡೋಣ ಅಂತ ಹೇಳಿ ಈ ವ್ಲಾಗ್ನ ಅಪ್ಲೋಡ್ ಮಾಡಿದ್ದೀನಿ. ಸೊ ನೆಕ್ಸ್ಟ್ ನನ್ನ ವಿಡಿಯೋ ಮತ್ತೆ ನೆಕ್ಸ್ಟ್ ವೀಕಲ್ಲಿ ನಾನು ಅಪ್ಲೋಡ್ ಮಾಡ್ತೀನಿ. ಅಲ್ಲಿವರೆಗೂ ಮಿನಿ ವ್ಲಾಗ್ಸ್ ಅಂತೂ ಆಗ್ತಾನೆ ಇರ್ತೀನಿ, ಬಟ್ ಲಾಂಗ್ ವಿಡಿಯೋಸು ಸ್ವಲ್ಪ ನನ್ನದು ಡಿಲೇ ಆಗುತ್ತೆ. ಸೊ ಇಲ್ಲಿಗೆ ನನ್ನ ವ್ಲಾಗ್ ಮುಗಿಸ್ತಾ ಇದ್ದೀನಿ. ಥ್ಯಾಂಕ್ಸ್ ಫಾರ್ ವಾಚಿಂಗ್. ಸೀ ಯು ಇನ್ ದ ನೆಕ್ಸ್ಟ್ ವ್ಲಾಗ್. ಬಾಯ್.